ನಮ್ಮ ಎಂಎಲ್ಎ ಪವರ್ ಟಿವಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ವೀಕ್ಷಕರೇದು ಮಂಗಳೂರು ಉತ್ತರ ಕ್ಷೇತ್ರದ ಸಮೀಕ್ಷೆ ಮುಕ್ತಾಯಾಗಿದೆ ರಿಸಲ್ಟ್ಸ್ ನೋಡೋಣ ಏನೇನಾಗಿದೆ ಅಂತ ಹೇಳಿ ಪವರ್ ಟಿವಿಯ ಎಲೆಕ್ಷನ್ ಸೆಂಟರ್ ನಿಂದ ನನ್ನ ಕಲೀಗ್ ಲೀನಾ ನಿಮ್ಮನ್ನ ಜಾಯಿನ್ ಆಗ್ತಾರೆ ಓವರ್ ಟು ಯು ಲೀನಾ ಎಸ್ ಸಿಂಧರ ಈಗಾಗಲೇ ನಮ್ಮ ಪವರ್ ಟಿವಿ ಹಮ್ಮಿಕೊಂಡಿರುವಂತ ನಮ್ಮ ಎಂಎಲ್ಎ ಸಮೀಕ್ಷೆಗೆ ಉತ್ತಮವಾದಂತ ರೆಸ್ಪಾನ್ಸ್ ಲಭ್ಯ ಆಗ್ತಾ ಇರೋದನ್ನ ಗಮನಿಸಬಹುದು ಈಗಾಗಲೇ ಹಲವು ವಿಧಾನಸಭಾ ಕ್ಷೇತ್ರಗಳ ಸಮೀಕ್ಷೆಯನ್ನ ನಾವು ಈಗಾಗಲೇ ಮಾಡಿದ್ದೀವಿ ಇವತ್ತು ಮಂಗಳೂರು ಉತ್ತರ ಕ್ಷೇತ್ರದ ಚುನಾವಣೆ ಸಮೀಕ್ಷೆಯ ರಿಸಲ್ಟ್ ಅನ್ನು ನೋಡುವಂತ ಸಮಯ ನಮ್ಮ ಎಂಎಲ್ಎ ಪವರ್ ಟಿವಿ ಸಮೀಕ್ಷೆಗೆ ಉತ್ತಮವಾದಂತ ರೆಸ್ಪಾನ್ಸ್ ಲಭ್ಯ ಆಗ್ತಾ ಇದೆ ಈಗಾಗಲೇ ಮಂಗಳೂರು ಉತ್ತರ ಕ್ಷೇತ್ರದ ಪವರ್ ಸಮೀಕ್ಷೆ ಮುಕ್ತಾಯ ಆಗಿದೆ ಮಧ್ಯಾನ 2 ರಿಂದ ಸಂಜೆ 4 ರವರೆಗೆ ನಡೆದಿರುವಂತ ಸಮೀಕ್ಷೆ ಇದು ಮಂಗಳೂರು ಉತ್ತರ ಸಮೀಕ್ಷೆಯಲ್ಲಿ ಯಾರ ಪರವಾಗಿ ಜನಾಭಿಪ್ರಾಯ ವ್ಯಕ್ತವಾಗಿದೆ ಅನ್ನೋದನ್ನ ನೋಡೋಣ ಬಿಜೆಪಿ ಜೆಡಿಎಸ್ ಜಿದ್ದಾಜಿದ್ದಿನಲ್ಲಿ ಯಾರಿಗೆ ಗೆಲುವು ಸಿಗುತ್ತೆ ಮಂಗಳೂರು ಉತ್ತರ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ನಡುವೆ ನೇರ ಫೈಟ್ ಇದೆ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಅವರು ಇನ್ನು ಜಾತ್ಯಾತೀತ ಜನತಾದಳ ಪಕ್ಷದಿಂದ ಮೊಯ್ದಿನ್ ಬಾವಾ ಅವರು ಕಣದಲ್ಲಿದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇನಾಯತ್ ಅಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ ಇನ್ನು ಒಟ್ಟು ಬಂದಿರುವಂತಹ ಕರೆಗಳನ್ನು ಇಲ್ಲಿ ಗಮನಿಸುತ್ತಾ ಹೋಗೋಣ ಮಂಗಳೂರು ಉತ್ತರ ಕ್ಷೇತ್ರದಿಂದ ಬಂದಿರುವ ಒಟ್ಟು ಕರೆಗಳು 9679 ಇನ್ನು ಜೆಡಿಎಸ್ ಪಕ್ಷದ ಪರವಾಗಿ ದಾಖಲಾಗಿರುವಂತಹ ಮತಗಳು 3981 ಮಂಗಳೂರು ಉತ್ತರದಿಂದ ಬಿಜೆಪಿ ಪರವಾಗಿ ಬಂದಿರುವಂತಹ ಮತಗಳು 3750 ಇನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ದಾಖಲಾಗಿರುವ ಮತಗಳು 1894 ಇತರೆ ಅಭ್ಯರ್ಥಿಗಳ ಪರವಾಗಿ ದಾಖಲಾಗಿರುವ ಮತಗಳು 54 ಬಿಜೆಪಿ ವಿರುದ್ಧ ಇಲ್ಲಿ ಜೆಡಿಎಸ್ ಗೆ 231 ಅಲ್ಪ ಮತಗಳ ಮುನ್ನಡೆಯನ್ನ ಪಡೆದುಕೊಂಡಿದೆ ಡಾಕ್ಟರ್ ಬರಶೆಟ್ಟಿ ಪರವಾಗಿ ದಾಖಲಾಗಿರುವ ಶೇಕಡವಾರು ಮತಗಳನ್ನು ನಾವು ಗಮನಿಸುತ್ತಾ ಹೋಗೋಣ ಭರತ್ ಶೆಟ್ಟಿ ಪರವಾಗಿ ದಾಖಲಾಗಿರುವ ಶೇಕಡವಾರು ಮತ ಶೇಕಡ 39 ಮೊಯ್ದಿನ್ ಬಾವಾ ಅವರ ಪರವಾಗಿ ಬಂದ ಶೇಕಡವಾರು ಮತಗಳನ್ನು ಗಮನಿಸೋದಾದರೆ ಶೇಕಡ 41 ಇನಾಯತ್ ಅಲಿ ಪರವಾಗಿ ದಾಖಲಾಗಿರುವ ಶೇಕಡವಾರು ಮತಗಳು ಶೇಕಡ 20 ಇತರೆ ಅಭ್ಯರ್ಥಿಗಳ ಪರವಾಗಿ ದಾಖಲಾಗಿರುವ ಶೇಕಡವಾರು ಮತಗಳ ಸಂಖ್ಯೆ 0 ಅಂತ ಹೇಳಬಹುದು ಇನ್ನು ಹಾಲಿ ಶಾಸಕ ಬಿಜೆಪಿ ಅಭ್ಯರ್ಥಿ ಭರತ್ ಶೆಟ್ಟಿಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ ಮಂಗಳೂರು ಉತ್ತರ ಕ್ಷೇತ್ರದ ಮತದಾರರು ಮಾಜಿ ಶಾಸಕ ಮೊಯ್ದಿನ್ ಬಾವಾ ಪರವಾಗಿ ಮತದಾರರು ತಮ್ಮ ಒಲವನ್ನು ವ್ಯಕ್ತಪಡಿಸಿದ್ದಾರೆ ಕಾಂಗ್ರೆಸ್ ಟಿಕೆಟ್ ಸಿಗದ ಕಾರಣ ಜೆಡಿಎಸ್ ಗೆ ಮೊಯ್ದಿನ್ ಬಾವಾ ಅವರು ಸೇರ್ಪಡೆ ಆಗಿದ್ದಾರೆ ಅವರ ಪರವಾಗಿ ಸಮೀಕ್ಷೆಯಲ್ಲಿ ಕೂಡ ಒಲವು ವ್ಯಕ್ತ ಆಗಿದೆ ಈ ಬಾರಿ ಜೆಡಿಎಸ್ ಅಭ್ಯರ್ಥಿ ಮೊಯ್ದಿನ್ ಬಾವಾ ಗೆಲುವಿನ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಆಘಾತವನ್ನ ಮೊಯ್ದಿನ್ ಬಾವಾ ಅವರು ನೀಡಿದ್ದಾರೆ ಇಲ್ಲಿ ಗ್ರಾಫಿಕ್ ನಲ್ಲಿ ಕೂಡ ಗಮನಿಸಬಹುದು ಡಾಕ್ಟರ್ ಬರಶೆಟ್ಟಿ ಪರವಾಗಿ 39% ಇನಾಯತ್ ಅಲಿ ಪರವಾಗಿ 20% ಹಾಗೆ ಮೊಯ್ದಿನ್ ಪರವಾಗಿ 41% ಅಷ್ಟು ಮತಗಳನ್ನು ಪಡೆದುಕೊಂಡಿದ್ದಾರೆ ಇತರರು ಶೇಕಡ 0% ಅಂತ ಹೇಳಬಹುದು